ಇವತ್ತು ಬಿಗ್ ಬಾಸಲ್ಲಿ ಏನೇನು ನಡೀತು ಬನ್ನಿ ತಿಳಿದುಕೊಡೋಣ. ಎಲ್ಲರೂ ಒಂದು ಮನಸ್ತೋಪದಿಂದ ತುಂಬಿಕೊಂಡಿದ್ದ ಜನಗೆ ಒಂದು ಬಿಗ್ ಟಾಸ್ಕ್ ಇತ್ತು. ಆ ಟಾಸ್ಕಿಂದ ಮಾಮೂಲಿ ಆದ ನಮ್ಮ ದಿವ್ಯ ಅವರು ಕೂಡ ಸಾಕಷ್ಟು ತೊಂದರೆಗಳಿದ್ದರು. ಆಗ ದಿವ್ಯ ಆದ ನಂತರ ದಿವ್ಯರು ಕೂಡ ಸಾಕಷ್ಟು ಕೋಪದಲ್ಲಿದ್ದರು. ಅವರಿಗೆ ಮೈ ಮೇಲೆ ಮನಸ್ತಾಪ ಕೂಡ ಕೈಗೊಂಡಿತ್ತು. ಆದರೆ ದಿವ್ಯ ಅವರನ್ನ ಮತ್ತು ಅರವಿಂದ್ ಕೆ ಪಿ ಅವರ ಲವ್ ಸ್ಟೋರಿ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಬನ್ನಿ ಈ ವಿಡಿಯೋನ ಫುಲ್ ನೋಡಿ. ಎಲ್ರಿಗೂ ಬಿಗ್ ಬಾಸ್ ಅಪ್ಡೇಟ್ಗೆ ನಿಮಗೆ ಸ್ವಾಗತ. ಮಾನ್ಯ ಅರವಿಂದ್ ಕೆ ಪಿ ಅವರು ಕೂಡ ಮನಸ್ತಾಪದಲ್ಲಿ ಭಾಳಷ್ಟು ಖುಷಿಯಲ್ಲಿದ್ದರು. ಆದರೆ ಇವತ್ತಿನ ಟಾಸ್ಕ್ ಬಂದುಬಿಟ್ಟು ಭಾಳಷ್ಟು ಡಿಫ್ರೆಂಟ್ ಟಾಸ್ಕ್ ಬಂದುಬಿಟ್ಟು ತಮ್ಮ ಬಟ್ಟೆಗಳನ್ನು ಹಾಕೊಳ್ಳೋದು. ಯಾರ್ಯಾರು ಜಾಸ್ತಿ ಬಟ್ಟೆ ಹಾಕೊಳ್ತಾರೆ ಅವ್ರಿಗೆ ಗೆದ್ದಂಗೆ. ಹಾಗೆ ಸಾಕಷ್ಟು ಜನ ನುಗ್ಗಿ ಇರಬರೋ ಬಟ್ಟೆನ ಕೂಡ ಹಾಕೊಳ್ತಾ ಬಂದರು. ತಮ್ಮ ಬೇರೆಯವರ ಸಹಾಯದಿಂದ ಕೂಡ ಬಟ್ಟೆಗಳನ್ನು ಹಾಕ್ಸ್ಕೊ ಬಂದರು. ಆದಷ್ಟು ಬೇರೆ ಬೇರೆ ಸಹಾಯದಿಂದ ತಮ್ಮ ತಮ್ಮ ಟೀಮ್ ಕೂಡ ಬಟ್ಟೆ ಹಾಸ್ಕೊಬಂದರು. ನಂತರ ಸಾಕಷ್ಟು ಬಟ್ಟೆಗಳಿಂದ ಮಾನ್ಯ ನಮ್ಮ ಅರವಿಂದ್ ಅವರು ಕೂಡ ಒಳ್ಳೆ ರೋಬ ಥರ ಕಾಣ್ತಿದ್ರು ಮಾನ್ಯ ಅರವಿಂದ್ ಅವರು. ನಂತರ ಕೊನೆಯದಾಗಿ ನಮ್ಮ ಟಾಸ್ಕ್ ಕೂಡ ಮುಗಿತಾ ಬಂತು. ಆ ಟಾಸ್ಕಲ್ಲಿ ವಿಜೇತರಾದರು ಯಾರು ಯಾರು ಅಂತ ನೀವು ತಿಳ್ಕೊಂಡಿದ್ದೀರಾ? ಎಲ್ಲ ನೋಡಿರ್ತಾರೆ ಅನ್ಕೋತೀನಿ. ದ ವಿನ್ನಿಯರ್ ಇಸ್ ದಿವ್ಯಾ ಊರುಡುಗ. ದಿವ್ಯ ಊರುಡ ಕೂಡ ಜಾಸ್ತಿ ಬಟ್ಟೆ ಹಾಕೊಂಡಿದ್ದಾನೆ. ಅವರು ಟಾಸ್ಕಲ್ಲಿ ಹೆಣ್ಮಗಳಾಗಿ ಟಾಸ್ಕಲ್ಲಿ ಅವ್ರು ಗೆದ್ದುಬಿಟ್ರು. ಆ ಟಾಸ್ಕಲ್ಲಿ ಗೆದ್ದಿದ್ದ ಖುಷಿಯ ಸಖತ್ತು ಜನ ಖುಷಿ ವ್ಯಕ್ತಪಡ್ತಿದ್ರು. ಅವರ ನೋವನ್ನು ಕೂಡ ನಮಗೆ ಕಣ್ಣಿಂದ ಕಾಣೋಕ್ಕಾಗಲ್ಲ. ದಿವ್ಯ ಊರಡವರು ಸಾಕಷ್ಟು ನೋವನ್ನು ಅನುಭವಿಸಿದರು. ತಮ್ಮ ಎಮೋಷನನ್ನು ಕೂಡ ನಾವು ತೀರ್ಮಾನಿದ್ರು. ಆ ಎಮೋಷನನ್ನು ನೋಡೋಕ್ಕೆ ಕಣ್ಣಿಂದ ಕಾಯಕ್ತಿಲ್ಲ. ಆ ಎಮೋಷನ್ ನೋಡೋಕ್ಕೆ ಕಾಗದ ನಮ್ಮ ಮಂಜು ಅವರು, ಲ್ಯಾಗ್ ಮಂಜು ಅವರು ಕೂಡ ಅವರಿಗೆ ಸಮಾಧಾನ ಮಾಡ್ತಿದ್ರು. ಮತ್ತು ನಮ್ಮ ಲವರ್ ಬಾಯ್ ಅರವಿಂದ್ ಅವರು ಕೂಡ ದಿವ್ಯ ಊರಡಿಗೆ ಒಂದು ಕಿಸ್ ಕೊಡ್ಕೊ ತಪ್ಕೊಳ್ಳೋಕೆ ಮುಂದಕ್ಕೆ ಒಂದು ಕಿಸ್ ಕೊಡೋಕೆ ಮೂಲಕ ಅವರಿಗೆ ಸಮಾಧಾನವನ್ನು ಮಾಡ್ತಾರೆ. ಫ್ರೆಂಡ್ಸ್,